ಬರುವ ಈ ಸಮುದ್ರದ ಆಳವನ್ನು ಕಂಡುಹಿಡಬಹುದು. ಗೋಪ್ಯತೆ ನಿಲುಕುತ್ತ ಸಮುದ್ರದ ಆಳವನ್ನು ಯಾವ ನರಮಾಲಿಂದ ಕಂಡುಹಿಡಿಯಲು ಸಾಧ್ಯವಿಲ್ಲ. ಆದರೆ ಆ ಸಮುದ್ರ ಮತ್ತು ಐಶ್ವರ್ಯ ಖಜಾನೆಗೆ ಹೊಂದಿರುವ ಸುಂದರ ತಾಣ. ಆದರೆ ಈ ಸಮುದ್ರ ಅಟ್ಟಾಸ, ಅನೀತಿ, ಅಧರ್ಮ, ಕಾಮನೀತಿಗಳನ್ನು ಹೊಂದಿರುವ ಖಳನಾಯಕ. ಸಮುದ್ರ ಸಹ್ಯಾದ್ರಿಪುರದ ಸತ್ಯರುದ್ರರ ಏಕೈಕ ಸುಪುತ್ರ ಈ ಸಮುದ್ರ. ಅಂದಿನ ರಾಮರಾಜಕ್ಕೆ ರಾಜಕೀಯ ರಾಜ ಆ ದೇವರಾಜ. ಆದ್ರೆ ಇಂದಿನ ಕಾಮರಾಜಕ್ಕೆ ಈ ಖಳನಾಯಕನೇ ಸಮುದ್ರ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಈ ಕಾಮರಾಜನ ಕಪಟ ಕಾರಸ್ಥಾನದ ಕಾಡ್ಗಜ್ಜಿಗೆ ಅನಾಹುತಿಯಾಗಲೇಬೇಕು. ಕಾಮದನ ಶರೀರ ಅಂದಾಗಲೇ ಕಾಲೊಂದು ಕರದ ಕಾಳಗದಿಂದ ಕಾಲಕೂಟವನ್ನು ಕಾಲಾಧೀನ ಮಾಡುವೆ. ಈ ಈ ಸಮುದ್ರದ ಮುಂದಿನ ಬೇಟೆ ಅಪರೂಪದ ಅಕ್ಷರೆ. ಅಪೂರ್ವ. ಇನ್ನು ಮುಂದೆ ನಾ ಸೃಷ್ಟಿಸುವೆ ವಿರಾಮವಿಲ್ಲದ ಪ್ರೇಮ ಪರ್ವ. ಇದೇ ಈ ಸಹ್ಯಾದ್ರಿಪುರದ ಸತ್ಯರುದ್ರನ ಸಮರ ಪರ್ವ. ಘೋರ ಸಮರ ಪರ್ವ. ಯಾರೋ ನೀನು ಈ ನಡುರಸ್ತೆಯಲ್ಲಿ ಅಡ್ವ ನಿಂತ್ಕೊಂಡಿದ್ಯಲ್ಲ? ಹಲೋ ಮಿಸ್ಟರ್, ಇದೇನು ಫಿಶ್ ಮಾರ್ಕೆಟ್ ಅಲ್ಲ. ನೀನು ಸಮುದ್ರ. ಸಮುದ್ರ ಸಹ್ಯಾದ್ರಿಪುರದ ಸತ್ಯರುದ್ರನ ಏಕೈಕ ಸುಪುತ್ರ ಸಮುದ್ರ. ನೀನು ಈ ನಡು ರಸ್ತೆಯಲ್ಲಿ ನಾ ಬಯಸಿದ ಹಕ್ಕಿಗಾಗಿ ಬಲೆ ಬೀಸಿ ನಿಂತಿರುವೆ ಈ ಬೇಟೆಗಾರ ಸಮುದ್ರ. ಈ ಸಮುದ್ರದೊಂದಿಗೆ ನೀವು ಸಹಕರಿಸಿದರೆ ನಿನ್ನ ಬಾಳು ಸುಭದ್ರ. ಒಂದು ವೇಳೆ ಈ ಸಮುದ್ರ ಉಕ್ಕೇರಿದರೆ ಆ ನಿನ್ನ ಸುಂದರ ಬಾಳು ಚಿತ್ರ. ಸಮುದ್ರ ನನ್ನ ಬಾಳ ಚಿತ್ರ ನೋಡೋದಕ್ಕೆ ನೀನೇನು ಆ ಕೈಲಾಸದ ಶಿವ ಅಲ್ಲ. ಆ ಕೈಲಾಸದ ಶಿವರುದ್ರನಿಗಿಂತ ಭಯಂಕರ ಈ ಕಾಮುಕ. ಈ ಕಾಮುಕದೊಂದಿಗೆ ಸಹಕರಿಸಿದರೆ ನಿನ್ನ ಬಾಳು ನಿರ್ಗತಿಕ. ಆ ಸಾಧ್ವಿ ವೇದಾವತಿಯ ಶಾಪದಿಂದ ಕಾಮುಕ ರಾವಣ ನಾಶವಾಗಿದ್ದಂತ ಯಾವುದೇ ಕಾಲಕ್ಕೂ ಮರಿಬೇಡ. ಒಂದು ಸಾಧ್ವಿ ಸೀತೆಯನ್ನು ಅಪಹರಿಸಲು ಬಂದ ಜಿಂಕೆ ರೂಪದಲ್ಲಿ ಬಂದವನೇ ಮಾರೀಚ. ಆದರೆ ಸುಂದರ ಅಪರೂಪದ ಅಪ್ಸರೆಯನ್ನು ಬಲತ್ಕರಿಸಲು ಬಂದ ಕಾಮರಾಜ ರೂಪದಲ್ಲಿ ಕಾಮರಾಜನೇ ಈ ಸಮುದ್ರ. ಆದ್ರೆ ಆ ಕುತಂತ್ರಿ ಮಾರೀಚನನ್ನ ತನ್ನ ಬಾಣಗಳಿಂದ ಕೊಂದವನು ಶ್ರೀರಾಮಚಂದ್ರ ಅಂತ ಅದು ತ್ರೇತಾಯುಗನೇ, ಇದು ಕಲಿಯುಗ. ಇಲ್ಲಿ ನಾನೇ ಮಾರೀಚ, ನಾನೇ ಶ್ರೀರಾಮಚಂದ್ರ. ನಿನ್ನ ಜೊತೆ ಕಾರಣಹರಣ ಮಾಡುವ ಮೂರ್ಖ ನಾನಲ್ಲ. ನಾನು ಕೊಟ್ಟಂತ ಈ ಬಹುಮಾನದ ಏಟು ಜೀವನ ಪರ್ಯಂತ ಮರಿಬಾರ್ದು. ಕೂಡ ನೋಡಬಾರ್ದು. ಇದು
ಶೀಲದವರಿಗೆ ಬಹಳ ಪ್ರವೇಶ ಇರಲಾರ